morning, everybody. Today, I welcome you to the today's session of business study class, that is forms of organization. In the previous class, we already discussed about the two forms of business organization, that is sole proprietorship and Hindu undivided family business. As far as our knowledge is concerned, and the analysis of the above forms of business organization, we find two major demerits. They are lack of capital and lack of managerial ability. Though capital is lifeblood of every business, to undertake the business on large scale, we need to have huge amount of capital. So, to contribute huge amount of capital, both sole proprietor as well as Hindu undivided family business fails. So, their business is always remains on small scale. Again, managerial ability. Today, the business environment is highly competitive in nature and it is also a very challenging field. To discharge or to carry the business activities on competitive line, every owner or every manager must have the requisite qualities. But fortunately, all talents or all competitive qualities cannot be found in a single owner, either in sole proprietorship or in the Hindu undivided family firm. Then, as we have these two basic problems, how can we undertake the business on large scale? Certainly, that is impossible thing. So, to overcome the defects of these two forms of business organization, there arises a need to have one more form of business organization, that is what we call partnership. Therefore, partnership is a form of business organization which is implemented or used to overcome the demerits of sole proprietary concern, that is lack of capital and lack of managerial ability. Andre, ನಮ್ಮ ವ್ಯವಹಾರನ ಏಕ ವ್ಯಕ್ತಿ ಸಂಸ್ಥೆಯಲ್ಲಿ ಮಾಡ್ಕೊಂಡು ಹೋದಾಗ ಅಥವಾ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಬಿಸ್ನೆಸ್ ರೂಪದಲ್ಲಿ ನಡೆಸ್ಕೊಂಡು ಹೋದಾಗ ನಮಗೆ ಮೂಲಭೂತವಾಗಿ ಎರಡು ಸಮಸ್ಯೆಗಳಿದ್ದಾವೆ. ಒಂದು ಬಂಡವಾಳ ಸಮಸ್ಯೆ, ಇನ್ನೊಂದು ಆಡಳಿತಾತ್ಮಕ ಚಾತುರ್ಯತೆ ಕೊರತೆ. ಈ ಬಂಡವಾಳ ಕಡಿಮೆ ಇದ್ದು ಮತ್ತು ಆಡಳಿತಾತ್ಮಕ ಸ್ಕಿಲ್ ಅಂತ ಡಿಪ್ಲೊಮೇಸಿ ಅಂತ ಏನು ಕರಿತೀವಿ ಅದು ಕಡಿಮೆ ಇದ್ದಾಗ ವ್ಯವಹಾರವನ್ನು ದೊಡ್ಡ ರೂಪದಲ್ಲಿ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಏನಾಗುತ್ತೆ, ಈ ಏಕ ವ್ಯಕ್ತಿ ಸಮಸ್ಯೆ ಆಗಿರ್ಬೋದು, ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಬಿಸ್ನೆಸ್ ಆಗಿರ್ಬೋದು, ನಿರಂತರವಾಗಿ ಸಣ್ಣ ರೂಪದಲ್ಲೇ ವ್ಯವಹಾರ ಮಾಡ್ಕೊಂಡು ಹೋಗ್ತವೆ. ಹಾಗಾದರೆ ನಾವು ದೊಡ್ಡ ಪ್ರಮಾಣದಲ್ಲಿ ಉದ್ಯಮ ಮಾಡಬೇಕು, ದೊಡ್ಡ ಪ್ರಮಾಣದಲ್ಲಿ ವ್ಯವಹಾರ ಮಾಡಬೇಕು ಅಂದರೆ ಏನು ಮಾಡಬೇಕು? ಸೊ ಇಂಥ ಸಂದರ್ಭ ಬಂದಾಗ ನಾವು ಪಾಲುದಾರಿಕೆ ಅಂತಕ್ಕಂಥ ಮತ್ತೊಂದು ರೂಪದ ವ್ಯವಹಾರ ಸಂಘಟನೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯ. ಹಾಗಾದರೆ ಪಾಲುದಾರಿಕೆ ಅಂದರೆ ಏನು ಅಂತ ಹೇಳಿದ್ರೆ, ಪಾಲುದಾರಿಕೆ ಅಂತ ಹೇಳಿದ್ರೆ ಮೀನಿಂಗ್ ಪರ್ಟಿಕ್ಯುಲರ್ಲಿ ದ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ regulated or controlled by the Indian Partnership Act of 1932. The government of India enacted a separate legislation to govern whole activities of the partnership business. Here, as per the Partnership Act, Section 4 of the Indian Partnership Act 1932 defines the term partnership as the relationship between persons. The relationship between persons who have agreed to share the profits of the business carried on by all or any of them acting for all. That means it is an association of persons. Those persons must agree to carry the particular business and whatever the profit or loss of that business is to be shared among themselves. Therefore, we say that the partnership is simply a relationship. It is a business or contractual relationship in between the persons who entered into partnership business. Particularly, one more sentence is given this definition, carried on by all or any of them acting for all. That means the partners who enter into partnership business, if there is a work for all partners can take an active participation in the day-to-day activities of the partnership business. Suppose if there is no work for all partners, then on behalf of all partners,
one or two partners may take an active participation in the day-to-day activities of the business. That is what we call partnership. ಓಕೆನ ಅಂದರೆ ಪಾಲುದಾರಿಕೆ ಅಂದ್ರೆ ಏನು, ಯಾವುದೇ ಒಂದು ನಿರ್ದಿಷ್ಟ ವ್ಯವಹಾರ ಮಾಡಲಿಕ್ಕೆ ಒಪ್ಕೊಂಡು ಆ ವ್ಯವಹಾರದಿಂದ ಬಂದಿರತಕ್ಕಂಥ ಲಾಭ ನಷ್ಟನ ಹಂಚ್ಕೊಳ್ಳೋ ಮುಖಾಂತರ, ಮತ್ತು ಅಗತ್ಯ ಬಿದ್ದಾಗ ಎಲ್ಲರೂ ಸೇರಿ ಅಥವಾ ಎಲ್ಲರ ಪರವಾಗಿ ಯಾರೋ ಒಬ್ಬರು ವ್ಯವಹಾರ ನಡೆಸ್ತಕ್ಕಂಥ ವ್ಯಕ್ತಿಗಳ ನಡುವಿನ ಸಂಬಂಧನೇ ಪಾಲುದಾರಿಕೆ ಅಂತ ಹೇಳಿ ಕರಿತೀವಿ. ಹಾಗಾದರೆ ಇಲ್ಲೇನು ನಮಗೊಂದು ಕ್ಲಿಯರ್ ಆಯ್ತು ಈಗ, ಏನು ಇಟ್ ಎ ರಿಲೇಷನ್ ಬಿಟ್ವೀನ್ ಪರ್ಸನ್ಸ್ ಅಂದರೆ ಇಟ್ ಎ ಪ್ಲೂರಲ್ ಫಾರ್ಮ್. ಅಂದರೆ ಟು ಫಾರ್ಮ್ ದ ಪಾರ್ಟ್ನರ್ಶಿಪ್ ವಿ ನೀಡ್ ಟು ಹ್ಯಾವ್ ಮಿನಿಮಮ್ ಟೂ ಪರ್ಸನ್ಸ್, ದೇರ್ ಮಸ್ಟ್ ಬಿ ಮಿನಿಮಮ್ ಟೂ ಪರ್ಸನ್ಸ್ ಅಂಡ್ ದ ಮ್ಯಾಕ್ಸಿಮಮ್ ನಂಬರ್ ಈಸ್ ವಾಟ್, ದ ಮ್ಯಾಕ್ಸಿಮಮ್ ನಂಬರ್ ಆಫ್ ಪಾರ್ಟ್ನರ್ಸ್ ಇನ್ ಕೇಸ್ ಆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ 50. ಸೊ ವಿ ಸೇ ದಟ್ ದ ಪಾರ್ಟ್ನರ್ಸ್ ಹೂ ಇಂಡಿವಿಜುವಲಿ ಎಂಟರ್ ಇನ್ ಟು ಪಾರ್ಟ್ನರ್ಶಿಪ್ ಆರ್ ದ ಪರ್ಸನ್ ಹೂ ಇಂಡಿವಿಜುವಲಿ ಎಂಟರ್ ಇನ್ ಟು ಪಾರ್ಟ್ನರ್ಶಿಪ್ ಈಸ್ ಕಾಲ್ಡ್ ಎ ಪಾರ್ಟ್ನರ್. ಪರ್ಸನ್ ಹೂ ಎಂಟರ್ ಇನ್ ಟು ಪಾರ್ಟ್ನರ್ಶಿಪ್ ಈಸ್ ಕಾಲ್ಡ್ ಆಸ್ ಇಂಡಿವಿಜುವಲಿ ಪಾರ್ಟ್ನರ್ ಅಂಡ್ ಕಲೆಕ್ಟಿವ್ಲಿ ಪಾರ್ಟ್ನರ್ಶಿಪ್, ಕಲೆಕ್ಟಿವ್ಲಿ ಪಾರ್ಟ್ನರ್ಶಿಪ್ ಫರ್ಮ್ ಅಂಡ್ ದ ನೇಮ್ ಅಂಡರ್ ವಿಚ್ ದೇ ಕ್ಯಾರಿಡ್ ದ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ ಕಾಲ್ಡ್ ಫರ್ಮ್ ನೇಮ್. ದ ನೇಮ್ ಅಂಡರ್ ವಿಚ್ ದೇ ಕ್ಯಾರಿಡ್ ದ ಬಿಸ್ನೆಸ್ ಈಸ್ ಕಾಲ್ಡ್ ಫರ್ಮ್ ನೇಮ್. ಸೊ ದಟ್ ಈಸ್ ದ ಪ್ರಿಲಿಮಿನರಿ ಆಸ್ಪೆಕ್ಟ್ ಆಫ್ ಪಾರ್ಟ್ನರ್ಶಿಪ್. ಓಕೆನಾ, ಅಂದರೆ ನಾವು ಪಾಲುದಾರಿಕೆಗೆ ಯಾರೆಲ್ಲ ಎಂಟ್ರಿ ಆಗ್ತಾರೋ ವೈಯಕ್ತಿಕವಾಗಿ ಅವನನ್ನು ನಾವು ಪಾರ್ಟ್ನರ್ ಪಾಲುದಾರ ಅಂತ ಕರಿತೀವಿ, ಸಾಮೂಹಿಕವಾಗಿ ಅವರೆಲ್ಲರನ್ನೂ ಸೇರಿಸಿ ಪಾಲುದಾರಿಕೆ ಸಂಸ್ಥೆ ಅಂತ ಕರಿತೀವಿ, ಮತ್ತು ಪಾಲುದಾರಿಕೆ ಸಂಸ್ಥೆಯನ್ನು ಗುರುತಿಗೋಸ್ಕರ ನಾವು ಏನು ಹೆಸರಿಡ್ತೀವೋ ಅದನ್ನು ಪಾಲುದಾರಿಕೆಯ ಸಂಸ್ಥೆಯ ಹೆಸರು ಅಂತ ಹೇಳಿ ಕರಿತೀವಿ. ಓಕೆನಾ, ದಿಸ್ ಈಸ್ ವಾಟ್ ದ ಮೀನಿಂಗ್ ಆಫ್ ದ ಪಾರ್ಟ್ನರ್ಶಿಪ್. ಆನ್ ಅನಾಲಿಸಿಸ್ ಆಫ್ ದ ಡೆಫಿನಿಷನ್ ವಿ ಕ್ಯಾನ್ ಈಸಿಲಿ ರೆಕಗ್ನೈಸ್ ಆರ್ ಐಡೆಂಟಿಫೈ ದ ಬೇಸಿಕ್ ಫೀಚರ್ಸ್ ಆಫ್ ಪಾರ್ಟ್ನರ್ಶಿಪ್. ನಾವು ಒಂದ್ಸರಿ ಇದ ಡೆಫಿನೇಷನನ್ನು ಅನಾಲಿಸಿಸ್ ಮಾಡಿದಾಗ ಒಂದು ಪಾಲುದಾರಿಕೆ ಸಂಸ್ಥೆಗೆ ಏನೆಲ್ಲ ಮುಖ್ಯ ಲಕ್ಷಣಗಳಿರ್ತವೆ ಅನ್ನೋದನ್ನು ನಾವು ಗುರುತಿಸಬಹುದು. ಅದರಲ್ಲಿ ಏನು ಅಂತ ಹೇಳಿದರೆ, ಮೊದಲನೇದು ಫಾರ್ಮೇಷನ್, ಇದನ್ನು ಸ್ಥಾಪನೆ ಮಾಡಬೇಕು. ಹೇಗೆ ಮಾಡಬೇಕು? ದ ಪಾರ್ಟ್ನರ್ಶಿಪ್ ಫರ್ಮ್ ಆರ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ ಟು ಬಿ ಫಾರ್ಮ್ಡ್ ಬೈ ಜಸ್ಟ್ ಬೈ ಎಂಟರಿಂಗ್ ಇನ್ ಟು ಅನ್ ಅಗ್ರಿಮೆಂಟ್ ಅಮಾಂಗ್ ದ ಪಾರ್ಟ್ನರ್ಸ್, ಬಿಕಾಸ್ ದ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ ರೆಗ್ಯುಲೇಟೆಡ್ ಬೈ ದ ಇಂಡಿಯನ್ ಪಾರ್ಟ್ನರ್ಶಿಪ್ ಆ್ಯಕ್ಟ್ 1932. ಅಂಡರ್ ದ ಪ್ರಾವಿಷನ್ ಆಫ್ ದಿಸ್ ಆ್ಯಕ್ಟ್ ದ ಪಾರ್ಟ್ನರ್ಶಿಪ್ ಫರ್ಮ್ ಕ್ಯಾನ್ ಬಿ ಎಸ್ಟಾಬ್ಲಿಷ್ಡ್ ಆರ್ ಪಾರ್ಟ್ನರ್ಶಿಪ್ ಕ್ಯಾನ್ ಬಿ ಫಾರ್ಮ್ಡ್ ಬೈ ಎಂಟರಿಂಗ್ ಇನ್ ಟು ಅಗ್ರಿಮೆಂಟ್ ಇನ್ ಬಿಟ್ವೀನ್ ದ ಪಾರ್ಟ್ನರ್ಸ್. Even the registration of the partnership firm is also not compulsory. Therefore, formation of the partnership firm is very simple and its closure is also very simple. So, that is the first feature. Andre, ಪಾಲುದಾರಿಕೆ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂದರೆ ಹೇಗೆ ಮಾಡಬೇಕು? ನಮಗೊಂದು ಪಾಯಿಂಟ್ ಗೊತ್ತು, ಏನು ಪಾಲುದಾರಿಕೆ ಸಂಸ್ಥೆಯನ್ನು ಅಥವಾ ಪಾಲುದಾರಿಕೆ ವ್ಯವಹಾರ ಪಾಲುದಾರಿಕೆ ಕಾಯ್ದೆ 1932 ನಿಯಮದ ಅಡಿಯಲ್ಲಿ ನಿರ್ವಹಣೆ ಮಾಡಬೇಕು. ಹಾಗಾದ್ರೆ ಇಲ್ಲಿ ನಾವು ಫಾರ್ಮೇಷನ್ ಮಾಡಬೇಕು, ಇದನ್ನು ಸ್ಥಾಪನೆ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಎಲ್ಲ ಪಾಲುದಾರರು ಸೇರಿ ಒಂದು ಒಪ್ಪಂದನ ಮಾಡ್ಕೋಬೇಕು. ಆ ಒಪ್ಪಂದದ ಮುಖಾಂತರ ನಾವು ಪಾಲುದಾರಿಕೆಯನ್ನು ಸ್ಥಾಪನೆ ಮಾಡಬೇಕು. ಈಗ ಪಾಲುದಾರಿಕೆ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀವಿ ಅಂದ ಮಾತ್ರಕ್ಕೆ ಅದನ್ನು ನಾವು ನೋಂದಣಿ ಮಾಡಬೇಕಾ, ರಿಜಿಸ್ಟ್ರೇಷನ್ ಮಾಡಬೇಕಾ, ಬೇಡವ ಅಂತ ಹೇಳಿದ್ರೆ ರಿಜಿಸ್ಟ್ರೇಷನ್ ಮಾಡಿದ್ರೂ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು, ಇಟ್ ಈಸ್ ನಾಟ್ ಕಂಪಲ್ಸರಿ. ಸೊ ವಿ ಸೇ ದಟ್ ದ ಫಾರ್ಮೇಷನ್ ಆಫ್ ದ ಪಾರ್ಟ್ನರ್ಶಿಪ್ ಈಸ್ ವೆರಿ ಸಿಂಪಲ್, ಜಸ್ಟ್ ಬೈ ಎಂಟರಿಂಗ್ ಇನ್ ಟು ಅಗ್ರಿಮೆಂಟ್ ಇನ್ ಬಿಟ್ವೀನ್ ದ ಪಾರ್ಟ್ನರ್ಸ್. ದಟ್ ಈಸ್ ದ ಫಸ್ಟ್ ಫೀಚರ್. ದೆನ್ ಲಯಬಿಲಿಟಿ ಹಿಯರ್, ಒನ್ಸ್ the partners or persons are entered into partnership business, their liability is always unlimited. That means the liability of all partners is always unlimited. So aniyamita honegarikna sole trading concern alli helibittidini. In case of sole proprietary concern, there is only one owner. Whatever the profit or loss entirely goes to him. In case of heavy loss, he only faces the burden of loss by using his personal properties, if any, to pay off the debts. In case of partnership also, liability of all partners is unlimited. The liability of all partners is unlimited. That means
in case of heavy loss in the business, if the assets of the business are not sufficient to pay off the debt, then every partners are liable to or responsible to pay the debt even by using their personal property. In addition thereto, the liability of the partner is also joint and several are individual. That means all partners are equally liable to repay the debt by using their personal property. In case some of the partners are unable to pay the debts because of lack of their personal property, then other partners will have to bear such losses. That's why we say that liability of the partner is unlimited, joint and several. ಓಕೆನಾ ಅಂದರೆ ಪಾಲುದಾರರ ಜವಾಬ್ದಾರಿ ಅನ್ನೋದು ಅನಿಯಮಿತವಾಗಿರುತ್ತೆ, ಜಂಟಿಯಾಗಿರುತ್ತೆ ಮತ್ತು ವೈಯಕ್ತಿಕವಾಗಿರುತ್ತೆ. ಸಂಸ್ಥೆಯಲ್ಲಿ ಏನಾದ್ರು ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆದಾಗ ಏಕ ವ್ಯಕ್ತಿ ಸಂಸ್ಥೆಯಲ್ಲಿ ಹೇಗೆ ಅನಿಯಮಿತ ಹೊಣೆಗಾರಿಕೆ ಇರುತ್ತೋ ಅದೇ ರೀತಿ ಇವರು ತಮ್ಮ ಹೊಣೆಗಾರಿಕೆಯನ್ನು ನಿರ್ವಹಿಸಬೇಕಾಗುತ್ತೆ. ಸಂಸ್ಥೆಯ ಸಾಲ ತೀರಿಸಲಿಕ್ಕೆ ವ್ಯವಹಾರದ ಆಸ್ತಿ ಸಾಕಾಗದೇ ಇದ್ದಾಗ ತಮ್ಮ ವೈಯಕ್ತಿಕ ಆಸ್ತಿಯನ್ನಾದರೂ ಪಡೆಯುವರು ಮಾರಾಟ ಮಾಡಿ ಸಾಲ ತೀರಿಸಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತೀವಿ, ದ ಲಯಬಿಲಿಟಿ ಆಫ್ ದ ಪಾರ್ಟ್ನರ್ಸ್ ಈಸ್ ಅನ್ಲಿಮಿಟೆಡ್. ದೆನ್ ಥರ್ಡ್ ಫೀಚರ್, ರಿಸ್ಕ್ ಬೇರಿಂಗ್. ನಷ್ಟ ಹೊರಬೇಕು ಯಾರು? ಪರ್ಟಿಕ್ಯುಲರ್ಲಿ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಸ್ ಕ್ಯಾರಿಡ್ ಆನ್ ಬೈ ದ ಪಾರ್ಟ್ನರ್ಸ್ ಆ್ಯಸ್ ಎ ಟೀಮ್. ಆ್ಯಸ್ ಇಟ್ ಈಸ್ ಎ ಟೀಮ್, ದೇ ಆರ್ ಗೋಯಿಂಗ್ ಟು ಎಂಜಾಯ್ ದ ಪ್ರಾಫಿಟ್ ಆಫ್ ದ ಬಿಸ್ನೆಸ್ ವೇರ್ ದ ಬಿಸ್ನೆಸ್ ಇಸ್ ಸಕ್ಸೀಡ್. ಸಪೋಸ್ ಇಫ್ ದ ಬಿಸ್ನೆಸ್ ಫೇಲ್ಸ್, ದ ರಿಸ್ಕ್ ಆಫ್ ಲಾಸ್ ಆರ್ ದ ಅಮೌಂಟ್ ಆಫ್ ಲಾಸ್ ಈಸ್ ಆಲ್ಸೋ ಟು ಬಿ ಶೇರ್ಡ್ ಅಮಾಂಗ್ ದೆಮ್ ಐದರ್ ಈಕ್ವಲಿ ಆರ್ ಇನ್ ಪ್ರಪೋರ್ಷನ್ ವಿತ್ ದ ಅಗ್ರೀಡ್ ರೇಷಿಯೋ. ಓಕೆನಾ? ಅಂದರೆ ರಿಸ್ಕ್ ಬೇರಿಂಗ್, ನಷ್ಟ ಹೊರಬೇಕು ಯಾರು? ಎಲ್ಲ ಪಾಲುದಾರರು ಸಾಮೂಹಿಕವಾಗಿ ಜವಾಬ್ದಾರಿ. ವ್ಯವಹಾರದಲ್ಲಿ ಲಾಭ ಆದರೆ ಅವರು ಈಕ್ವಲ್ ರೇಷಿಯೋದಲ್ಲೋ ಅಥವಾ ತಾವು ನಿರ್ಧಾರ ಮಾಡಿರ್ತಕ್ಕಂಥ ಸಮಾನ ರೂಪದಲ್ಲೋ ಹಂಚಿಕೆ ಮಾಡ್ಕೋತಾರೆ. ಅದೇ ರೀತಿ ವ್ಯವಹಾರದಲ್ಲಿ ನಷ್ಟ ರಿಸ್ಕ್ ಲಾಸ್ ಆದ ಅಂತಾರೆ, ಆ ನಷ್ಟವನ್ನು ಕೂಡ ಎಲ್ಲ ಪಾರ್ಟ್ನರ್ಸ್ ಹಂಚಿಕೆ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ನಮ್ಮ ಹುಡುಗರಿಗೆ ಏನು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರೆ, ದ ರಿಸ್ಕ್ ಐದರ್ ಪ್ರಾಫಿಟ್ ಆರ್ ಲಾಸ್ ಇನ್ ದ ಬಿಸ್ನೆಸ್ ದಟ್ ಮಸ್ಟ್ ಬಿ ಶೇರ್ಡ್ ಅಮಾಂಗ್ ಪಾರ್ಟ್ನರ್ಸ್ ಐದರ್ ಈಕ್ವಲಿ ಆರ್ ಇನ್ ಅಕಾರ್ಡೆನ್ಸ್ ವಿತ್ ದ ಪ್ರಾಫಿಟ್ ಶೇರಿಂಗ್ ರೇಷಿಯೋ. ಸೊ ದಟ್ ಈಸ್ ದ ಮೋರ್ ಥರ್ಡ್ ಫೀಚರ್. ದೆನ್ ಫೋರ್ತ್ ಒನ್, ಡಿಸಿಷನ್ ಮೇಕಿಂಗ್ ಅಂಡ್ ಕಂಟ್ರೋಲ್. Decision making and control. The question before us, as it is an association of two or more person, who is going to take decision? Who is going to control the every activities of the business? In case of partnership, the decision is taken by all partners with their mutual consent. Before taking any decision relating to any issues of the business, all partners are consult each other and discuss the problems of the business and they will take the good decision. Is it not? ಅಂದರೆ ವ್ಯವಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ತೀರ್ಮಾನ ತಗೊಳ್ಳೋ ಸಂದರ್ಭ ಬಂದಾಗ ಎಲ್ಲ ಪಾಲುದಾರರು ಸಾಮೂಹಿಕವಾಗಿ ಚರ್ಚೆ ಮಾಡಿ ಸರಿಯಾದ ತೀರ್ಮಾನ ತಗೊಳ್ತಾರೆ. ಅಂಡ್ ಇನ್ ಅಡಿಷನ್ ದೇರ್ ಟು ಆಲ್ ಪಾರ್ಟ್ನರ್ಸ್ ಆರ್ ಎಕ್ಸಸೈಸ್ ಕಂಟ್ರೋಲ್ ಓವರ್ ದೇರ್ ಬಿಸ್ನೆಸ್ ಆ್ಯಕ್ಟಿವಿಟೀಸ್ ಆನ್ ದೇರ್ ರೆಸ್ಪೆಕ್ಟಿವ್ ಏರಿಯಾಸ್. ಯಾರ್ಯಾರಿಗೆ ಯಾವ್ಯಾವ ಕಾರ್ಯಕ್ಷೇತ್ರದಲ್ಲಿ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೋ ಅದರ ಮೇಲೆ ಸಂಪೂರ್ಣ ಜವಾಬ್ದಾರಿಯನ್ನು ನಿಯಂತ್ರಣನ ಆ ಪಾಲುದಾರರು ನಿರ್ವಹಿಸಬೇಕಾಗುತ್ತೆ. ಹಾಗಾಗಿ ನಾವು ಏನು ಹೇಳ್ತೀವಿ, ನಾಲ್ಕನೇ ಫೀಚರು, ಎಲ್ಲ ಪಾಲುದಾರರು ಸಾಮೂಹಿಕವಾಗಿ ಜವಾಬ್ದಾರಿಯಿಂದ ತೀರ್ಮಾನ ತಗೋತಾರೆ ಮತ್ತು ವ್ಯವಹಾರನ ಕೂಡ ನಿಯಂತ್ರಣ ಮಾಡ್ತಾರೆ. ದೆನ್ ಫಿಫ್ತ್ ಒನ್, ಕಂಟಿನ್ಯೂಟಿ. ಇದರ ಮುಂದುವರಿಕೆ, ಪಾಲುದಾರಿಕೆ ಸಂಸ್ಥೆಯ ಮುಂದುವರಿಕೆ. ಪರ್ಟಿಕ್ಯುಲರ್ಲಿ ದ ಪಾರ್ಟ್ನರ್ಶಿಪ್ ಬಿಸ್ನೆಸ್, ಇಟ್ ಈಸ್ ಸಫರಿಂಗ್ ಫ್ರಮ್ ಕಂಟಿನ್ಯೂಟಿ. That means it has no long life because any death, any insanity or any bankruptcy of any one partner may result in closure of the business. That means it has no long run existence because of the reason that any death of a single partner, any bankruptcy or lunacy of a single partner may cause for closure of the business unit. So a simple example, A, B, C,
there were three partners. Among them, Mr. C becomes lunatic. Due to ill health, he becomes lunatic. Once he becomes lunatic, automatically partnership business is going to be liquidated. Suppose, however, in case A and B agrees to continue the same business, A and B agrees to continue the same business, they will have to enter into new agreement. They will have to enter into new agreement, and through that new agreement they can carry the business. The earlier agreement comes to an end. That's why we say that in case of partnership, it has no long run continuity, because any death, insolvency of the partner may result in close of the business unit. ಇದು ದೀರ್ಘಾಯಸ್ಸನ್ನು ಹೊಂದಿಲ್ಲ. ಯಾವುದೇ ಪಾಲುದಾರ ದಿವಾಳಿ ಆದ, ಯಾವುದೇ ಪಾಲುದಾರ ಒಬ್ಬ ಸಾಕು ಪಾಲುದಾರ ಸುತ್ತೋದಂದರೆ ವ್ಯವಹಾರನ ಮುಚ್ಚಿ ಹಾಕಬೇಕಾಗುತ್ತೆ, ಕ್ಲೋಸ್ ಮಾಡಬೇಕಾಗುತ್ತೆ. ದೆನ್ ಮೆಂಬರ್ಶಿಪ್. ಆಸ್ ವಿ ನೋ ದಟ್ ಪಾರ್ಟ್ನರ್ಶಿಪ್ ಇಸ್ ಅನ್ ಅಸೋಸಿಯೇಷನ್ ಆಫ್ ದ ಪರ್ಸನ್ಸ್. ಅಸೋಸಿಯೇಷನ್ ಆಫ್ ಪರ್ಸನ್ಸ್, ದಟ್ ಮೀನ್ಸ್ ದೇರ್ ಮಸ್ಟ್ ಬಿ ಅಟ್ ಲೀಸ್ಟ್ ಟೂ ಪರ್ಸನ್ಸ್ ಟು ಫಾರ್ಮ್ ದ ಪಾರ್ಟ್ನರ್ಶಿಪ್. ಪಾಲುದಾರಿಕೆ ಅನ್ನೋದು ವ್ಯಕ್ತಿಗಳ ಒಂದು ಸಮೂಹ. ಹಾಗಾದರೆ ಈ ವ್ಯಕ್ತಿಗಳ ಸಮೂಹ ಸಂಘಟನೆ ಅಂತ ಹೇಳಿದಾಗ ಅಲ್ಲಿ ಕನಿಷ್ಠ ಪಾಲುದಾರರ ಸಂಖ್ಯೆ ಎಷ್ಟಿರಬೇಕು? ದೇರ್ ಮಸ್ಟ್ ಬಿ ಟೂ ಪಾರ್ಟ್ನರ್ಸ್. ಮಿನಿಮಮ್ ನಂಬರ್ ಆಫ್ ಪರ್ಸನ್ಸ್ ರಿಕ್ವೈರ್ಡ್ ಟು ಫಾರ್ಮ್ ದ ಪಾರ್ಟ್ನರ್ಶಿಪ್ ಈಸ್ ಟು. ದೆನ್ ವಾಟ್ ಈಸ್ ದ ಮ್ಯಾಕ್ಸಿಮಮ್ ನಂಬರ್? ಹಾಗಾದರೆ ಗರಿಷ್ಠ ಪಾಲುದಾರರ ಸಂಖ್ಯೆ ಎಷ್ಟಿರಬೇಕು ಅಂತ ಹೇಳಿದ್ರೆ, ದ ಮ್ಯಾಕ್ಸಿಮಮ್ ನಂಬರ್ ಆಫ್ persons or partners in case of partnership is 50. Minimum is 2, maximum is 50. Therefore we say that to form partnership firm consist minimum number of persons is 2, a maximum number of partners in the partnership business is 50. ಪಾಲುದಾರಿಕೆ ಸಮಸ್ಯೆಯಲ್ಲಿ ಸದಸ್ಯರ ಕನಿಷ್ಠ ಸಂಖ್ಯೆ, ಪಾಲುದಾರರ ಕನಿಷ್ಠ ಸಂಖ್ಯೆ ಎರಡಿರಬೇಕು. ಗರಿಷ್ಠ ಅಂತ ಹೇಳಿದ್ರೆ 50 ಜನ ಪಾಲುದಾರ ಇರಬಹುದು. ಅದು ನೆಕ್ಸ್ಟ್ ಮ್ಯೂಚುವಲ್ ಏಜೆನ್ಸಿ. ಮ್ಯೂಚುವಲ್ ಏಜೆನ್ಸಿ, ಹಿಯರ್ ಆನ್ ದ ಅನಾಲಿಸಿಸ್ ಆಫ್ ದ ಡೆಫಿನೇಷನ್ ಆರ್ ದ ಡೆಫಿನೇಷನ್ ಗಿವನ್ ಆಸ್ ಎ ಕ್ಲಿಯರ್ ಐಡಿಯಾ, ದ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ ಕ್ಯಾರಿಡ್ ಆನ್ ಬೈ ಆಲ್ ಆರ್ ಎನಿ ಆಫ್ ದೆಮ್ ಆಕ್ಟಿಂಗ್ ಫಾರ್ ಆಲ್. ದ ಡೆಫಿನೇಷನ್ ಗಿವನ್ ಇಸ್ ದ ಕ್ಲಿಯರ್ ಐಡಿಯಾ ದಟ್ ಈಸ್ ದ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ ಕ್ಯಾರಿಡ್ ಆನ್ ಬೈ ಆಲ್ ಆರ್ ಎನಿ ಆಫ್ ದೆಮ್ ಆಕ್ಟಿಂಗ್ ಫಾರ್ ಆಲ್. ದ ಸೇಮ್ ಮೀನಿಂಗ್ ಈಸ್ ಗಿವನ್ ಟು ಮ್ಯೂಚುವಲ್ ಏಜೆನ್ಸಿ. ದಟ್ ಮೀನ್ಸ್ ದ ಆಕ್ಟ್ ಆಫ್ ಎನಿ ಪಾರ್ಟ್ನರ್ ಬೈಂಡ್ಸ್ ದ ಅದರ್ ಪಾರ್ಟ್ನರ್ಸ್, ಬಿಕಾಸ್ ದ ರಿಲೇಷನ್ಶಿಪ್ ಬಿಟ್ವೀನ್ ದ ಪಾರ್ಟ್ನರ್ಸ್ ಈಸ್ ಆ ರಿಲೇಷನ್ಶಿಪ್ ಅಮಾಂಗ್ ದ ಪಾರ್ಟ್ನರ್ಸ್ ಈಸ್ ಏಜೆಂಟ್ ಆ್ಯಂಡ್ ಪ್ರಿನ್ಸಿಪಾಲ್ ರಿಲೇಷನ್ಶಿಪ್. ದ ರಿಲೇಷನ್ಶಿಪ್ ಅಮಾಂಗ್ ದ ಪಾರ್ಟ್ನರ್ಸ್ ಈಸ್ ಏಜೆಂಟ್ ಆ್ಯಂಡ್ ಪ್ರಿನ್ಸಿಪಾಲ್. ಆ್ಯಸ್ ಈಸ್ ಅನ್ ಏಜೆಂಟ್, ಆ್ಯಸ್ ಈಸ್ ಅನ್ ಏಜೆಂಟ್ ಹೀ ಬೈಂಡ್ಸ್ ದ ಅದರ್ ಪಾರ್ಟ್ನರ್ಸ್ ಫಾರ್ ಹಿಸ್ ಎವ್ರಿ ಆ್ಯಕ್ಟ್. ಇಸ್ ಇಟ್ ನಾಟ್ ಸೋ? ದ ಪಾರ್ಟ್ನರ್ಶಿಪ್ ಫರ್ಮ್ ಹ್ಯಾಸ್ ಮ್ಯೂಚುವಲ್ ಏಜೆನ್ಸಿ ರಿಲೇಷನ್ಶಿಪ್ ಅಮಾಂಗ್ ದ ಪಾರ್ಟ್ನರ್ಸ್. ಸೊ ದೀಸ್ ಆರ್ ಆಲ್ ದ ಫೀಚರ್ಸ್ ಆಫ್ ದ ಪಾರ್ಟ್ನರ್ಶಿಪ್. ಓಕೆನಾ? ಅಗೈನ್ ಐ ವಿಲ್ ರಿಪೀಟ್ ದ ಬೇಸ್ ಪಾಯಿಂಟ್ಸ್ ಆಫ್ ದ ಫೀಚರ್ಸ್. ದ ಫಾರ್ಮೇಷನ್ ಆಫ್ ದ ಪಾರ್ಟ್ನರ್ಶಿಪ್ ಕೆನ್ ಬಿ ಅಚೀವ್ಡ್ ಜಸ್ಟ್ ಬೈ ಎಂಟರಿಂಗ್ ಇನ್ ಟು ಅನ್ ಅಗ್ರಿಮೆಂಟ್ ಇನ್ ಬಿಟ್ವೀನ್ ದ ಪಾರ್ಟ್ನರ್ಸ್. ಸೆಕೆಂಡ್ ಫೀಚರ್ ಆಫ್ ದ ಪಾರ್ಟ್ನರ್ಶಿಪ್ ಈಸ್ ಲಯಬಿಲಿಟಿ ಆಫ್ ಆಲ್ ಪಾರ್ಟ್ನರ್ಸ್ ಈಸ್ ಅನ್ಲಿಮಿಟೆಡ್ ಜಾಯಿಂಟ್ ಆ್ಯಂಡ್ ಸೆವರಲ್. ಥರ್ಡ್ ಒನ್ ಈಸ್ ಆಲ್ ಪಾರ್ಟ್ನರ್ಸ್ ಮಸ್ಟ್ ಬ್ಯಾರ್ ರಿಸ್ಕ್ ಆಫ್ ದ ಬಿಸ್ನೆಸ್. ದಟ್ ಮೀನ್ಸ್ ಲಾಸ್ ಆರ್ ಪ್ರಾಫಿಟ್ ಈಸ್ ಟು ಬಿ ಶೇರ್ಡ್ ಅಮಾಂಗ್ ದ ಪಾರ್ಟ್ನರ್ಸ್ ಐದರ್ ಈಕ್ವಲಿ ಆರ್ ಇನ್ ಅಕಾರ್ಡೆನ್ಸ್ ವಿತ್ ದ ಪ್ರಾಫಿಟ್ ಶೇರಿಂಗ್ ರೇಷಿಯೋ. ದೆನ್ ಡೆಸಿಷನ್ ಮೇಕಿಂಗ್ ಆ್ಯಂಡ್ ಕಂಟ್ರೋಲ್. ಆಲ್ ಪಾರ್ಟ್ನರ್ಸ್ ಆರ್ ಟೇಕಿಂಗ್ ದ ಡೆಸಿಷನ್ ರಿಲೇಟಿಂಗ್ ಟು ಬಿಸ್ನೆಸ್ ಇಶ್ಯೂಸ್ ವಿತ್ ಮ್ಯೂಚುವಲ್ ಕನ್ಸಲ್ಟೇಷನ್ ಆ್ಯಂಡ್ ಆಲ್ಸೋ ದ ಎಕ್ಸಸೈಸ್ ಕಂಟ್ರೋಲ್ ಓವರ್ ದ ಬಿಸ್ನೆಸ್ ಆಕ್ಟಿವಿಟೀಸ್. ಕಂಟಿನ್ಯೂಟಿ, ದಟ್ ಮೀನ್ಸ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆರ್ ಪಾರ್ಟ್ನರ್ಶಿಪ್ ಫಾರ್ಮ್ ಹ್ಯಾಸ್ ನೋ ಲಾಂಗ್ ಲೈಫ್ ಬಿಕಾಸ್ ಇಟ್ಸ್ ಕಂಟಿನ್ಯೂಟಿ ಈಸ್ ಅಫೆಕ್ಟೆಡ್ ಬೈ ಡೆತ್ ಇನ್ಸ್ಯಾನಿಟಿ ಆಫ್ ಎನಿ ಪಾರ್ಟ್ನರ್ಸ್. ದೆನ್ ಮೆಂಬರ್ಶಿಪ್, ದ ಮಿನಿಮಮ್ ನಂಬರ್ ಆಫ್ persons or partners required to form the partnership is 2, the maximum number of persons required to form the partnership is 50.
then mutual agency, that is the relationship between the partners, is agent principal relationship. That means act of any one partner certainly binds the all other remaining partners. So that is about the features of partnership business. Here, after knowing the meaning and features of the partnership, next aspect is what are the merits of partnership form of business organization. What are the merits of the partnership form of business organization? ನಾವು ಹಿಂದಿನ ಸೋಲ್ ಟ್ರೇಡಿಂಗ್ ಕನ್ಸರ್ನಿಗೆ ಅಥವಾ ಸೋಲ್ ಪ್ರೊಪ್ರೈಟರ್ಶಿಪ್ಗೆ ಸ್ವಲ್ಪ ಹೋಲಿಕೆ ಮಾಡ್ತಾ ಇದನ್ನು, ಇದರ ಅನುಕೂಲಗಳನ್ನು ಸ್ಟಡಿ ಮಾಡ್ತಾ ಹೋಗೋಣ. ಮೊದಲನೇದು ಏನಪ್ಪ ಅಂದ್ಬಿಟ್ರೆ, ದ ಫಸ್ಟ್ ಬೆನಿಫಿಟ್ ಆಫ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈಸ್ ಈಸ್ ಆಫ್ ಫಾರ್ಮೇಷನ್ ಅಂಡ್ ಕ್ಲೋಸರ್. ಈಸ್ ಆಫ್ ಫಾರ್ಮೇಷನ್ ಅಂಡ್ ಕ್ಲೋಸರ್. ಐ ಆಲ್ರೆಡಿ ಎಕ್ಸ್ಪ್ಲೈನ್ ದಿಸ್. ದ ಪಾರ್ಟ್ನರ್ಶಿಪ್ ಫಾರ್ಮ್ ಆರ್ ಪಾರ್ಟ್ನರ್ಶಿಪ್ ಕ್ಯಾನ್ ಬಿ ಎಕ್ಸಿಕ್ಯೂಟೆಡ್ only according to the provision of the Indian Partnership Act of 1932. So according to the provision of this act, partnership firm can be easily started by entering into an agreement in between the partners or in between the prospective partners. ಯಾವ ವ್ಯಕ್ತಿಗಳು ಪಾಲುದಾರಿಕೆಯನ್ನು ಮಾಡಬೇಕು ಅಂತಿದ್ದಾರೋ ಆ ವ್ಯಕ್ತಿಗಳ ನಡುವೆ ಒಂದು ಒಪ್ಪಂದನ ಮಾಡ್ಕೊಳ್ಳೋದ್ರ ಮುಖಾಂತರ ಪಾಲುದಾರಿಕೆಯನ್ನು ಸ್ಥಾಪನೆ ಮಾಡ್ಬೋದು. ಸೊ ಫಾರ್ಮೇಷನ್ ಆಫ್ ಪಾರ್ಟ್ನರ್ಶಿಪ್ ಈಸ್ ವೆರಿ ಸಿಂಪಲ್ ಬಿಕಾಸ್ ಓನ್ಲಿ ಅಗ್ರಿಮೆಂಟ್ ಈಸ್ ಎಂಟರ್ಡ್ ಇನ್ ಬಿಟ್ವೀನ್ ದ ಪ್ರಾಸ್ಪೆಕ್ಟಿವ್ ಪಾರ್ಟ್ನರ್ ಟು ಫಾರ್ಮ್ ದ ಪಾರ್ಟ್ನರ್ಶಿಪ್ ಅಂಡ್ ಇಟ್ಸ್ ಕ್ಲೋಸರ್ ಈಸ್ ಆಲ್ಸೋ ವೆರಿ ಸಿಂಪಲ್ ಟಾಸ್ಕ್. ನೋ ಅದರ್ ಲೀಗಲ್ ಫಾರ್ಮ್ಯಾಲಿಟೀಸ್ ಆರ್ ಟು ಬಿ ಫಾಲೋಡ್ ವೈಲ್ ಕ್ಲೋಸಿಂಗ್ ದ ಬಿಸ್ನೆಸ್. ಪಾಲುದಾರಿಕೆ ಸಂಸ್ಥೆನ ಸ್ಥಾಪನೆ ಮಾಡೋದಾಗಲಿ ಮುಚ್ಚಾಕೋದಾಗಲಿ ಭಾರಿ ಸುಲಭ. ಯಾಕಂದರೆ ಪಾಲುದಾರಿಕೆ ಕಾಯ್ದೆಯ ನಿಯಮದ ಅಡಿಯಲ್ಲಿ ಪಾಲುದಾರರ ನಡುವೆ, ಭಾವಿ ಪಾಲುದಾರರ ನಡುವೆ ಒಂದು ಒಪ್ಪಂದನ ಮಾಡ್ಕೊಳ್ಳೋದ್ರ ಮುಖಾಂತರ ಪಾಲುದಾರಿಕೆ ವ್ಯವಹಾರನ ಪ್ರಾರಂಭ ಮಾಡಬಹುದು. ಅದಕ್ಕೋಸ್ಕರ ಇದನ್ನು ಸ್ಥಾಪನೆ ಮಾಡತಕ್ಕಂಥದ್ದು ತುಂಬ ಸುಲಭ. ಎರಡನೇದು, ಬ್ಯಾಲೆನ್ಸ್ಡ್ ಡೆಸಿಷನ್ ಮೇಕಿಂಗ್. ಬ್ಯಾಲೆನ್ಸ್ಡ್ ಡೆಸಿಷನ್ ಮೇಕಿಂಗ್, ಒಳ್ಳೆ ತೀರ್ಮಾನ ತಗೊಳ್ಳಲಿಕ್ಕೆ ಸಾಧ್ಯ ಇದೆ, ಯೋಗ್ಯ ತೀರ್ಮಾನ ತಗೊಳ್ಳಿಕ್ಕೆ ಸಾಧ್ಯ ಇದೆ ಅಂತ. ಪರ್ಟಿಕ್ಯುಲರ್ಲಿ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್, ಹಿಯರ್ ಇಟ್ ಈಸ್ ಅನ್ ಅಸೋಸಿಯೇಷನ್ ಆಫ್ ಟು ಆರ್ ಮೋರ್ ಪರ್ಸನ್. ಆ್ಯಸ್ ದೇರ್ ಆರ್ ಟು ಆರ್ ಮೋರ್ ಪರ್ಸನ್ಸ್, ಈ ಕ್ಯಾನ್ ಈಸಿಲಿ ಅಡಾಪ್ಟ್ ದ ಪ್ರಿನ್ಸಿಪಲ್ ಆಫ್ ಡಿವಿಜನ್ ಆಫ್ ಲೇಬರ್ ಆರ್ ವರ್ಕ್ ಸ್ಪೆಷಲೈಸೇಷನ್. ದ ವರ್ಕ್ ಆಫ್ ದ ಪಾರ್ಟ್ನರ್ಶಿಪ್ ಫಾರ್ಮ್ ಇಸ್ ಟು ಬಿ ಡಿವೈಡೆಡ್ ಆ್ಯಂಡ್ ಎಂಟ್ರೆಸ್ಟೆಡ್ ಟು ದ ಪಾರ್ಟ್ನರ್ಸ್ ಬೈ ಕನ್ಸಿಡರಿಂಗ್ ದೇರ್ ಎಕ್ಸ್ಪರ್ಟೈಸ್ ನಾಲೆಜ್. ಓಕೆನಾ? ಸೊ ದಟ್ ಮೀನ್ಸ್ ವೈಲ್ ಟೇಕಿಂಗ್ ಎನಿ ಡೆಸಿಷನ್ ರಿಲೇಟಿಂಗ್ ಟು ಎನಿ ಆಕ್ಟಿವಿಟೀಸ್ ಆಫ್ ದ ಬಿಸ್ನೆಸ್, ಆಲ್ ಪಾರ್ಟ್ನರ್ಸ್ ಆರ್ ಮ್ಯೂಚುವಲಿ ಡಿಸ್ಕಸ್ಡ್ ಈಚ್ ಅದರ್ ಆ್ಯಂಡ್ ಟೇಕ್ ಎ ರೈಟ್ ಡಿಸಿಷನ್. ದೇರ್ಫೋರ್ ಪಾರ್ಟ್ನರ್ಶಿಪ್ ಎನೇಬಲ್ಸ್ ಟು ಟೇಕ್ ರೈಟ್ ಡಿಸಿಷನ್ ಇನ್ ರೈಟ್ ಪಾಯಿಂಟ್ ಇನ್ ಟೈಮ್ ಫಾರ್ ದ ಪರ್ಪಸ್ ಆಫ್ ಮೇಕಿಂಗ್ ಯೂಸ್ ಆಫ್ ಬಿಸ್ನೆಸ್ ಆಪರ್ಚುನಿಟೀಸ್ ಇನ್ ದ ಮಾರ್ಕೆಟ್. ಸರಿಯಾದ ತೀರ್ಮಾನನ ಸರಿಯಾದ ಸಮಯದಲ್ಲಿ ತಗೊಳ್ಳಿಕ್ಕೆ ಸಾಧ್ಯ. ಯಾಕೆಂದ್ಬಿಟ್ರೆ ಅವರೆಲ್ಲ ಒಂದೊಂದು ಫೀಲ್ಡಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ಅವರವರ ಎಕ್ಸ್ಪರ್ಟ್ ನಾಲೆಡ್ಜನ್ನು ಬಳಕೆ ಮಾಡ್ಕೊಂಬಿಟ್ಟು ಪರಸ್ಪರ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ ಪಾಲುದಾರಿಕೆ ಸಂಸ್ಥೆಯಲ್ಲಿ. ದೆನ್ ಮೋರ್ ಫಂಡ್ಸ್. ಥರ್ಡ್ ಒನ್, ಮೋರ್ ಫಂಡ್. ಹಿಯರ್ ಇನ್ ಕೇಸ್ ಆಫ್ ಸೋಲ್ ಟ್ರೇಡಿಂಗ್ ಕನ್ಸರ್ನ್ ದೇರ್ ಈಸ್ ಓನ್ಲಿ ಒನ್ ಪರ್ಸನ್. ಇಸ್ ಇಟ್ ನಾಟ್? ಆ್ಯಸ್ ಈ ಈಸ್ ಎ ಸಿಂಗಲ್ ಪರ್ಸನ್, ಹಿ ಕೆನಾಟ್ ಕಾಂಟ್ರಿಬ್ಯೂಟ್ ಮೋರ್ ಕ್ಯಾಪಿಟಲ್. Is it not? So in case of partnership, it is an association of person, minimum is 2, maximum is 50. Therefore, as there is a too many persons in the partnership business, they can contribute a huge amount of capital. The huge amount of capital enables them to undertake the business on large scale. So when we undertake the business on large scale, we can realize the benefit of large scale operations. ಓಕೆನಾ? ಇಲ್ಲಿ ಜಾಸ್ತಿ ಬಂಡವಾಳ ಸಂಗ್ರಹ ಮಾಡಲಿಕ್ಕೆ ಅವಕಾಶ ಇರುತ್ತೆ. ದೊಡ್ಡ ಬಂಡವಾಳ, ದೊಡ್ಡ ಪ್ರಮಾಣದ ಬಂಡವಾಳ ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯ. ಯಾಕೆಂದರೆ ಪಾಲುದಾರರ ಸಂಖ್ಯೆ 2ಕ್ಕಿಂತ ಜಾಸ್ತಿ ಇರೋದ್ರಿಂದ, ಎಲ್ಲರೂ ಕೂಡ ತಮ್ಮ ತಮ್ಮ ಪಾಲಿನ ಬಂಡವಾಳ ಹಾಕೋದ್ರಿಂದ ಸ್ವಲ್ಪ ದೊಡ್ಡ ಪ್ರಮಾಣದ ಬಂಡವಾಳನ ಸಂಗ್ರಹ ಮಾಡಲಿಕ್ಕೆ ಇಲ್ಲಿ ಸಾಧ್ಯ. ಆ ಮುಖಾಂತರ ವ್ಯವಹಾರನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಡೆಸ್ಕೊಂಡು ಹೋಗಬಹುದು. ದೆನ್ ಶೇರಿಂಗ್ ಆಫ್ ರಿಸ್ಕ್. ಶೇರಿಂಗ್ ಆಫ್ ರಿಸ್ಕ್ ಅಂದರೆ ನಷ್ಟ ಭಯದ ಹಂಚಿಕೆಯಲ್ಲಿ. ನೋಡಿ, ಒಂದ್ಸರಿ ನಾವು ಸೋಲ್ ಪ್ರೊಪ್ರೈಟರ್ಶಿಪ್ ನೋಡಿದ್ರೆ, ವಾಟ್ ಎವರ್ ದ ಕ್ವಾಂಟಮ್ ಆಫ್ ರಿಸ್ಕ್, ಹೋಲ್ ರಿಸ್ಕ್ ಈಸ್ ಬೋರ್ನ್ ಬೈ ದ ಸೋಲ್ ಟ್ರೇಡರ್ ಹಿಮ್ಸೆಲ್ಫ್. ಬಟ್ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್, ದ ರಿಸ್ಕ್ ಆಫ್ ದ ಬಿಸ್ನೆಸ್ ಈಸ್ ಶೇರ್ಡ್ ಅಮಾಂಗ್ ದ ಪಾರ್ಟ್ನರ್ಸ್ ಪ್ರಪೋರ್ಷನಲಿ ಆರ್ ಇನ್ ಆನ್ ಅಗ್ರೀಡ್ ರೇಷ್ಯೋ.
Therefore, all partners are free from stress or burden of heavy loss, is it not? Therefore, it encourages them to carry their business activities on large scale. ಅಂದರೆ ಇಲ್ಲಿ ನಷ್ಟ ಭಯನ ಎಲ್ಲರೂ ಹಂಚಿಕೆ ಮಾಡ್ಕೊಳ್ಳೋದ್ರಿಂದ ವೈಯಕ್ತಿಕವಾಗಿ ಒಬ್ಬೊಬ್ಬ ಪಾಲುದಾರನ ಪಾಲು ನಷ್ಟ ಭಯದ ಪಾಲು ತುಂಬಾ ಕಡಿಮೆ ಇರುತ್ತೆ. ಇದರಿಂದ ಯಾವುದೇ ಪಾಲುದಾರ ನಷ್ಟ ಭಯಕ್ಕೊಳಗಾಗೋದಾಗಲಿ ಒತ್ತಡಕ್ಕೊಳಗಾಗೋದಾಗಲಿ ಯಾವುದೇ ಸಂದರ್ಭ ಇಲ್ಲಿ ಉದ್ಭವ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತೀವಿ ಶೇರಿಂಗ್ ಆಫ್ ರಿಸ್ಕ್. ದೆನ್ ಸೀಕ್ರೆಸಿ, ವ್ಯವಹಾರದ ರಹಸ್ಯ. ಪರ್ಟಿಕ್ಯುಲರ್ಲಿ ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್, the partnership act or the law does not make it compulsory for disclosing their financial report or financial statement to the general public. As there is no compulsion on the part of the partnership firm to disclose their financial statements and reports, they can maintain confidentiality of the basic information about their business activities with themselves. ಓಕೆನಾ? ಇಲ್ಲಿ ಯಾವ ಪಾಲುದಾರಿಕೆ ಕಾಯಿದೆ ಅಥವಾ ಯಾವುದೇ ಕಾನೂನು ಪಾಲುದಾರಿಕೆ ಸಂಸ್ಥೆ ತನ್ನ ಅಕೌಂಟ್ಸನ್ನು ತನ್ನ ಫೈನಾನ್ಷಿಯಲ್ ಸ್ಟೇಟಸನ್ನು ಸಾರ್ವಜನಿಕರ ಮುಂದೆ ತಿಳಿಸ್ಬೇಕಂತ ಯಾವುದೇ ಒತ್ತಡನ್ನು ಅಥವಾ ಯಾವುದೇ ಕಂಪಲ್ಸರಿಯನ್ನು ಇಡದೇ ಇರೋದ್ರಿಂದ ಇವರು ಎಲ್ಲ ಮಾಹಿತಿಗಳನ್ನು ಗೌಪ್ಯವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ದೀಸ್ ಆರ್ ಆಲ್ ದ ಬೇಸಿಕ್ ಮೆರಿಟ್ಸ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ಆಫ್ ಬಿಸ್ನೆಸ್ ಆರ್ಗನೈಸೇಷನ್. Again, I repeat the basic points of merits. The formation of the partnership form and its closure is very simple job. Second one, the partnership form of business organization enables the partner to take the balanced, that means the right decision in right point in time. Then third one, as it is an association of too many persons, they can contribute more funds when compared to sole proprietorship business. Then next one, the risk of loss of the business is shared among the partners. Therefore, it frees the partners from the stress or burden of heavy losses. Then secrecy, the business secrecy can be easily maintained because there is no legal requirement to disclose or publish their financial status or financial reports to the outsiders. So that is about the merits of partnership. Then demerits. So when compared to sole proprietary concern, we recognize the various benefits of the partnership form of business organization. That means we are not absolutely said that the partnership firm is free from limitations. It is also suffering from various limitations. Such limitations are, number one, limited resources. ಈಗ ತಾನೇ ಹೇಳಿದೀವಿ ಮೋರ್ ಫಂಡ್, ಇದು ಜಾಸ್ತಿ ಬಂಡವಾಳ ಸಂಗ್ರಹ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದೆ ಅಂತ ಹೇಳಿದ್ದೀವಿ. ಅನಾನುಕೂಲತೆಗೆ ಬಂದಾಗ ಹೇಳ್ತಿದ್ದೀವಿ, ಮತ್ತು ಇಲ್ಲಿ ಲಿಮಿಟೆಡ್ ರಿಸೋರ್ಸ್ ಅಂದರೆ ಮಿತವಾಗಿರ್ತಕ್ಕಂಥ ಸಂಪನ್ಮೂಲ. ಯಾಕೆ ಅಂತ ಹೇಳಿದರೆ, ಇನ್ ಕೇಸ್ ಆಫ್ ಪಾರ್ಟ್ನರ್ಶಿಪ್ ಫಾರ್ಮ್ ದೆರ್ ಇಸ್ ಎ ಸೀಲಿಂಗ್ ಆ ರೆಸ್ಟ್ರಿಕ್ಷನ್ ಆಸ್ ಟು ಮ್ಯಾಕ್ಸಿಮಮ್ ನಂಬರ್ ಆಫ್ ಪಾರ್ಟ್ನರ್ಸ್, ದಟ್ ಈಸ್ 50. ವಾಟ್ ಎಕ್ಸ್ಟೆಂಟ್ ದ 50 ಮೆಂಬರ್ಸ್ ಕಾಂಟ್ರಿಬ್ಯೂಟ್ ಕ್ಯಾಪಿಟಲ್ ಟು ದ ಬಿಸ್ನೆಸ್, ಇಸ್ ಇಟ್ ನಾಟ್? They can contribute more capital when compared to sole proprietary concern. But when compared to just a company, their capital resources is very less. So we say that as there is a restriction as to maximum number of partners in case of partnership business, the amount contributed by the partners is very less. So they cannot undertake the business on large scale. ಅಂದರೆ ಅರ್ಥ, ಪಾಲುದಾರಿಕೆ ಸಂಸ್ಥೆಯಲ್ಲಿ ಪಾಲುದಾರಿಕೆ ವ್ಯವಹಾರ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಪಾಲುದಾರಿಕೆ ಕಾಯ್ದೆಯಲ್ಲಿ ಏನು ಹೇಳ್ತಾನೆ, ಗರಿಷ್ಠ ಪಾಲುದಾರರ ಸಂಖ್ಯೆ 50. 50ಕ್ಕಿಂತ ಜಾಸ್ತಿ ಜನ ಸೇರ್ಕೊಳ್ಳೋ ಹಾಗಿಲ್ಲ. ಹಾಗಾದ್ರೆ 50 ಜನ ಸೇರ್ಕೊಬಿಟ್ಟು ಎಷ್ಟು ಬಂಡವಾಳ ಕೂಡಿಸ್ಲಿಕ್ಕೆ ಸಾಧ್ಯ? ನಾವು ಜಾಯಿಂಟ್ ಸ್ಟಾಕ್ ಕಂಪನಿ ಅಥವಾ ಕೂಡು ಬಂಡವಾಳ ಸಂಸ್ಥೆಗೆ ಹೋಲಿಕೆ ಮಾಡಿದಾಗ ಇವರು ಬಂಡವಾಳದ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ. ಈ ಥರ ಕಡಿಮೆ ಪ್ರಮಾಣದ ಬಂಡವಾಳ ಇಟ್ಕೊಂಡು ದೊಡ್ಡ ವ್ಯವಹಾರ ಮಾಡಲಿಕ್ಕೆ ಈ ಪಾಲುದಾರಿಕೆ ಸಂಸ್ಥೆ ಖಂಡಿತ ಸಾಧ್ಯ ಆಗೋದಿಲ್ಲ. ದೇರ್ಫೋರ್ ಇಟ್ ಈಸ್ ಆಲ್ಸೋ ರಿಮೈನ್ಸ್ ಆನ್ ಸ್ಮಾಲ್ ಸ್ಕೇಲ್. ದೆನ್ ಅನ್ಲಿಮಿಟೆಡ್ ಲಯಬಿಲಿಟಿ, ದಟ್ ಮೀನ್ಸ್ ಲಯಬಿಲಿಟಿ ಆಫ್ ದ ಪಾರ್ಟ್ನರ್ಸ್ ಇನ್ ದ ಪಾರ್ಟ್ನರ್ಶಿಪ್ ಫಾರ್ಮ್ ಈಸ್ always unlimited. Joint
and several. ಇದನ್ನ ಬಂದ ಪಾಲುದಾರಿಕೆ ಸಂಸ್ಥೆಯಲ್ಲಿ ಪಾಲುದಾರರ ಜವಾಬ್ದಾರಿ ಅಂತಕ್ಕಂಥದ್ದು ಅನಿಯಮಿತ ಆಗಿರುತ್ತೆ. ಯಾವಾಗ ಅನಿಯಮಿತ ಆಗಿರುತ್ತೆ, ಈ ಕಾನ್ಸೆಪ್ಟ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಇನ್ ಕೇಸ್ ಆಫ್ ಹೆವಿ ಲಾಸಸ್ ಇನ್ ದ ಬಿಸ್ನೆಸ್, ಇಫ್ ದ ಬಿಸ್ನೆಸ್ ಪ್ರಾಪರ್ಟೀಸ್ ಆರ್ ಇನ್ಸಫಿಷಿಯಂಟ್ ಟು ಪೇ ಆಫ್ ದ ಡೆಟ್ಸ್ ಆಫ್ ದ ಬಿಸ್ನೆಸ್, ದೆನ್ ಆಲ್ ಪಾರ್ಟ್ನರ್ಸ್ ಆರ್ ರೆಸ್ಪಾನ್ಸಿಬಲ್ ಟು ಮೇಕ್ ಯೂಸ್ ಆಫ್ ದೇರ್ ಪರ್ಸನಲ್ ಪ್ರಾಪರ್ಟಿ ಫಾರ್ ದ ಪರ್ಪಸ್ ಆಫ್ ರೀಪೇಯಿಂಗ್ ದ ಡೆಟ್ಸ್ ಆಫ್ ದ ಬಿಸ್ನೆಸ್ So, in this form of organization, personal properties of all partners are in danger. In case of heavy loss, all partners are having the fear of losing their personal property to make good the losses of the business. ಅಂದರೆ ಇಲ್ಲಿ ವ್ಯವಹಾರದಲ್ಲಿ ಏನಾದರೂ ನಷ್ಟ ಆದಾಗ, ಆ ನಷ್ಟನ ತೀರಿಸಲಿಕ್ಕೆ ವ್ಯವಹಾರದ ಆಸ್ತಿ ಸಾಕಾಗದೇ ಇದ್ದಾಗ, ನಾವು ವೈಯಕ್ತಿಕವಾಗಿ ಪಾಲುದಾರ ತಮ್ಮ ಸ್ವಂತ ಆಸ್ತಿಯನ್ನಾದರೂ ಮಾರಾಟ ಮಾಡಿ ಈ ಸಾಲವನ್ನು ತೀರಿಸಬೇಕಾಗುತ್ತೆ. ಇಲ್ಲಿ ಮೊದಲು ಹೇಳಿದ ಎಕ್ಸಾಂಪಲ್, ಇಲ್ಲಿ ಮೂರು ಜನ ಪಾರ್ಟ್ನರ್ಸ್ ಇದ್ದಾರೆ, ಯಾರೋ ಸಿ ಅನ್ನೋನಿಗೆ ಒಬ್ಬರಿಗೆ ವೈಯಕ್ತಿಕ ಆಸ್ತಿ ಇಲ್ಲವೇ ಇಲ್ಲ, ಇವರಿಬ್ಬರಿಗೆ ವೈಯಕ್ತಿಕ ಆಸ್ತಿ ಇದೆ. ವೈಯಕ್ತಿಕ ಆಸ್ತಿ ಇಲ್ಲದೇ ಇರತಕ್ಕಂಥ ಪಾಲುದಾರನಿಂದ ಯಾವುದೇ ಥರ ಸಾಲನ ಡಿಮ್ಯಾಂಡ್ ಮಾಡೋಕ್ಕೆ, ರೀಪೇಮೆಂಟ್ಗೆ ಡಿಮ್ಯಾಂಡ್ ಮಾಡೋಕ್ಕಾಗೋದಿಲ್ಲ. ಅವನ ಪಾಲನ್ನು ಕೂಡ ಇವರಿಬ್ಬರೇ ತೀರಿಸಬೇಕಾಗುತ್ತೆ. ಆ ಕಾರಣಕ್ಕೆ ಹೇಳ್ತೀವಿ, ದ ಲಯಬಿಲಿಟಿ ಆಫ್ ದ ಪಾರ್ಟ್ನರ್ಸ್ ಈಸ್ ಜಾಯಿಂಟ್ ಆಸ್ ವೆಲ್ ಆಸ್ ಸೆವೆರಲ್. ಇದು ಜಂಟಿಯಾಗಿಯೂ ಇರುತ್ತೆ, ವೈಯಕ್ತಿಕವಾಗಿಯೂ ಇರುತ್ತೆ ಅಂತ. ದೆನ್ ಪಾಸಿಬಿಲಿಟಿ ಆಫ್ ಕಾನ್ಫ್ಲಿಕ್ಟ್. ವಿ ನೋ ದಟ್ ಪಾರ್ಟ್ನರ್ಶಿಪ್ ಇದನ್ ಅಸೋಸಿಯೇಷನ್ ಆಫ್ ಟು ಆರ್ ಮೋರ್ ಪರ್ಸನ್ಸ್. ಸೊ ಡಿಫ್ರೆಂಟ್ ಮೈಂಡ್ಸ್ ಆರ್ ಇನ್ ಡಿಫ್ರೆಂಟ್ ಕೈಂಡ್ಸ್. ಯು ನೋ ದಟ್ ದ ಹ್ಯೂಮನ್ ಬೀಯಿಂಗ್ಸ್ ಆರ್ ಡಿಫರ್ ಫ್ರಮ್ ಒನ್ ಅನದರ್ ಇನ್